ಹಾಯ್ ನಮಸ್ಕಾರ ಎಲ್ಲರಿಗೂ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತು ಸಿಂಪಲ್ಲಾಗಿ ಮಸಾಲೆ ರೈಸ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಬರ್ರಿ, ಅದಕ್ಕೆ ಬೇಕಾಗಿರೋ ಐಟಮ್ಸ್ನ ನೋಟ್ ಮಾಡ್ಕೊಳ್ಳಿ. 1 ಬಟಾಟಿ, 1 ಆನಿಯನ್, 1 ಟೊಮೆಟೊ, 2 ಹಸಿಮೆಣ್ಸಿಕಾಯಿ, 1 ನಿಂಬೆಹಣ್ಣು, ಸ್ವಲ್ಪ ಕರಿಬೇವು, ಕೊತ್ತಂಬರಿ, 1 ಗ್ಲಾಸ್ ಅಕ್ಕಿ. ಅದಕ್ಕೆ ಸ್ವಲ್ಪ ಬಾಸ್ಮತಿ ರೈಸ್ ಅಕ್ಕಿನ ಮಿಕ್ಸ್ ಮಾಡ್ಕೊಂಡಿನಿ. ಇಂಡಿಯಾ ಗೇಟ್ ಬಾಸ್ಮತಿ ರೈಸ್, ಅದಕ್ಕೆ ಟೇಸ್ಟ್ ಚಲೋ ಬರ್ತದೆ. ಅದಕ್ಕೆ ಅರಿಶಿನ, ಗರಂ ಮಸಾಲ, ಉಪ್ಪು, ಶೇಂಗಾ, ಉದ್ದಿನಬೇಳೆ ಮತ್ತು ಎಲ್ಲ ಮಸಾಲೆ ಐಟಮ್ಸ್, 2 ಲವಂಗ, 2 ಮೆಣಸು, ಸ್ವಲ್ಪ ಫ್ಲವರ್, ಹಾಫ್ ಫ್ಲವರ್, ಚಕ್ಕೆ, ಏಲಕ್ಕಿ, ಎಲೆ. ನಿಮಗೆ ಬೇಕಂದ್ರೆ ಕಡಲೆಬೇಳೆ ಯೂಸ್ ಮಾಡ್ಕೋಬೋದು, ಅದು ಆಪ್ಷನಲ್ಲ. ಓಕೆ, ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲು ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ನೋಡಿರಿ. 1 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರು ಹಾಕಬೇಕು. ಅದು ಯಾವ್ದು ಗ್ಲಾಸ್ ತೊಗೊಂಡಿರ್ತಿರಲ್ಲ ಅಕ್ಕಿ, ಅದೇ ಗ್ಲಾಸ್ಲೇ 3 ಗ್ಲಾಸ್ ಹಾಕಬೇಕು. ಅಂದ್ರೆ ಕರೆಕ್ಟ್ ಆಗ್ತದೆ. ನಮ್ಗೆ ಅನ್ನ ಉದುರಾದ್ರೆ ಆಗ್ತದೆ. ನೀರು ಹೆಚ್ಚಾಗ್ಬಿಟ್ರೆ ಸ್ವಲ್ಪ ರೈಸ್ ಸಾಫ್ಟಾಗಿ ಬರ್ತದೆ. ನೋಡ್ರಿ, ನಾನು ಲೈಟಾಗಿ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬಿಕಾಸ್ ನಂಗೆ ಸ್ವೀಟ್ ಅಂದ್ರೆ ಸ್ವಲ್ಪ ಇಷ್ಟ ಆಗ್ತದೆ, ಟೇಸ್ಟ್ ಬರ್ತದೆ, ಅದಕ್ಕಂತ ಹಾಕ್ತೀನಿ. ನಿಮಗೆ ಇಷ್ಟ ಇಲ್ಲ ಅಂದರೆ, ಸ್ವೀಟ್ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು, ಅದೇನು ಹಾಕಬೇಕಂತೇನಿಲ್ಲ. ಮೂರು ವಿಷಲ್ ಆದ್ಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಕುಕ್ಕರ್ನ 10 ನಿಮಿಷ ತಣ್ಣಗಾಗಬೇಕು ಬಿಡಿ. ಇದಾಯಿತು. ವಾವ್, ಮಸ್ತ್ ಸ್ಮೆಲ್ ಬರತ್ತದ. ಇದನ್ನೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ನೋಡಿರಿ, ಎಷ್ಟು ಉದುರುದ್ರಾಗಿ ಬಂದಿದ್ದನ್ನ ರೈಸ್. ಅದಕ್ಕೆ ಮೇಲೆ ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡಿ. ಈಗ ರೆಡಿ ಟು ಈಟ್. ಇದು ತಿನ್ನೋಕೆ ಸೂಪರ್ ಆಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದ್ರ ಜೊತೆ ಬೇಕಂದ್ರೆ ನೀವು ರೈತ ಮಾಡ್ಕೋಬೋದು. ಅವರ ಪಾಪಡ, ಹಪ್ಪಳ. ನಾ ಯೂಶ್ವಲಿ ಉಪ್ಪಿನಕಾಯಿ ಮೊಸರು ಜೊತೆ ತಿಂತೀನಿ, ನಮ್ಗೆ ಹಂಗೆ ಇಷ್ಟ ಆಗುತ್ತೆ. ಓಕೆ, ಬಾಯ್ ಗಾಯ್ಸ್. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮೈ ಯೂಟ್ಯೂಬ್ ಚಾನಲ್. ಬಾಯ್.